ಭಾಳ ಹಡ ಮಾಡ್ತಾ ಇದ್ಯಾ ಮಳೆಗಾಲದ ತಯಾರಿ ಹೇಳಿ. ಮಳೆಗಾಲದಲ್ಲಿ ಜೋರು ಮಳೆ ಹೊಯ್ದಾಗ ಇದೆಲ್ಲ ಚೊಕ್ಕಾಗಿರ್ತು, ಬಣ್ಣದ ಮೇಲೆ ಮುಚ್ಚಿಗೂ ಬೇಕಾಗ್ತು. ಬಾಳೆ ಮರ ಕೊನೆ ಒಜ್ಜಿ ಮುರಿದು ಬಿದ್ದು ಹೋಗ್ತು. ಅದಕ್ಕಾಗಿ ಬಾಳೆ ಎಡ ಮಾಡ್ತಾ, ಬಾಳೆ ಎಡ ಮಾಡೋದ್ರೊಳಗೆ ಒಂದು ಪದ್ಧತಿ ಹಳೆ ಕಾಲದಿಂದನೂ ಮಳೆಗಾಲದಲ್ಲೇ ಮಾಡವ. ಹೌದು, ಮಳೆಗಾಲದಲ್ಲೇ ಮಾಡೋದು. ಯಾಕೆಂದ್ರೆ ಈಗ ತೊಳೆದು ಹೋಗಿದ್ದ ಜಾಗದಲ್ಲೆಲ್ಲ ಮುಚ್ಚಿಗೆ ಮಾಡೋಕ್ಕಾಗ್ತು. ಅದನ್ನೆಲ್ಲ ಬಾಳೆ ಎಡ ಎಲ್ಲ ನೋಡಿ ಎಲ್ಲ ಮುಚ್ಚಿಗೆ ಮಾಡ್ತಾ ಇದ್ದ. ಆ ಬಾಳೆ ಮರ ಬತ್ತು ಮರ ಎಲ್ಲ ಕಡ್ದು ಹಾಕವು. ಕೊನೆ ಬಂದಿದ್ದಕ್ಕೂ ಆ ನಿಲ್ತು, ಇಲ್ಲದೆ ಬಡ್ತಿ ವಜ್ಜೆ ಹೆಡದ ವಜ್ಜೆಯಾಗಿ ಎಲ್ಲ ಮುರ್ಕ ಬಿದ್ದು ಹೋಗ್ತಾ ಮಳೆ ಗಾಳಿ ಮಳೆಗೆ. ಅದಕ್ಕಾಗಿ ಇದು ಬಾಳೆ ಎಡ ಮಾಡೋದು ಪದ್ಧತಿ. ಅದೆಲ್ಲ ಹೋಗ್ತಾಕೆಲ್ಲ ತೆಗೆದು ಮುಚ್ಚಿಬಿಟ್ರೆ ಎಲ್ಲಿ ಜಾಗ ತೊಳಿತಾ ಇದ್ದ ಅಲ್ಲೆಲ್ಲ ನೋಡಿ ಮುಚ್ಚವಲ್ಲ. ಬಾಳೆಕೊನೆ ಹೊಣ್ಣ ಕೊಳ ತೋರಿಸುತ್ತೆ. ಕಾಡ್ಬಾಳೆ ಹಂಗಾಗಿ ಇದು ಬಾಳೆ ಒಂದು ಹೆಡ ಮಾಡೋದು ಪದ್ಧತಿ. ಆತ ಈಗ ಹಿಡ್ದಲ್ಲ ಆತ ಬಾಳೆ ಮರನು ಜಿಕ್ಕಾಗುತ್ತೆ. ಕೊನೆ 4 ಹೆಡ 5 ಹೆಡ ಈ ಮಧ್ಯೆ ಹೊಡೆದು ಮಾಡಿ. ಮಾತ್ರ ಅದು ಪದ್ಧತಿ ನೋಡಿ. ಹತ್ತೆ ಹರಿಯೋದು ಹಂಗೆ ಹಿಂದೆ ಎಂಟಾಗ್ತು, ಹಿಂದೆ ಸಾಂಗೆಲ್ಲ ಬಿದ್ದು ಸಿಕ್ಕಾಕಿ ಹೋಗ್ತ. ಹಂಗಾಗಿ ಇದಿಷ್ಟು ಎಡ ಹರಿದ್ರೆ ಸಾಕಾಗ್ತದೆ. ಒಂದು 4 ಹಂಚಿಗೆಲ್ಲ ಬಂದಿದ್ದು ಎಲ್ಲ ಕಡ್ದು ಒಣ ರೌದಿ ಎಲ್ಲ ತೆಗೆದು ನೋಡಿ. ಇದಿಷ್ಟು ಮಾಡೋದ್ರಿಂದವ ಸತ್ತಾಗ್ತು. ತೋಟನೂ ಕ್ಲೀನ್ ಆಗ್ತು, ತೋಟನೂ ಇದಕ್ಕೆ ಅನುಕೂಲ ಆಗ್ತು. ಇದು ಹಿಂಗೆ ಈ ಪಟ್ಟೆ ಬದಿ ಬಂದಿದ್ದೆಲ್ಲ ಹತ್ತೆ ಕಡಿಯೋಗಿದ್ನೆಲ್ಲ, ಇದೆಲ್ಲ ಇನ್ನು ಹತ್ತೆ ಕಡಿದು ಎಲ್ಲ ಕ್ಲೀನ್ ಮಾಡಿ. ಮತ್ತು ಇದು ಮೆಣಸಿನಕಾಳಿಗೆ ಈಗ ಗೊಳಲಾಗ್ತಾ ಇದ್ದಿದ್ದು ಮೆಣಸಿನಕಾಳಿಗೂ ಅನುಕೂಲ ಆಗ್ತದೆ. ಬಳ್ಳಿಗೆ ಮೆಣಸಿನಕಾಳು ಬಿಡ್ತಿತ್ತಲ್ಲವ. ಈಗಲೇ ಎಷ್ಟು ಕಳೆ ಗೊತ್ತದ? ಕಳೆ ಆಗಿತ್ತು, ಕಳೆ ಒಂದ್ಸರಿ ತೆಕ್ಕಾಗುತ್ತೆ. ಇನ್ನು ಕುಡಿ ಎಲ್ಲ ಸುತ್ತ ಒಂದೊಂದೇ ಕೆಲಸ ಮಾಡ್ತೀನಿ ಹಂಗೆ. ಅವು ತೋಟಕ್ಕೆ ಒಂದ್ಮೇಲೆ 108 ಕೆಲಸ ಮಾಡ್ಬೇಕಲ್ಲ ರವ. ಒಂದೊಂದೇ ಕೆಲಸಕ್ಕೆ ಬಗೆಹರಿಯೋದಿಲ್ಲ. ಕಳೆ ತೆಕ್ಕೊಳ್ಬೇಕು, ಮದ್ದು ಹೊಡಿಬೇಕು, ಕುಡಿ ಕಟ್ನ ಹಾಕಬೇಕು. ಮಳೆಗಾಲದಲ್ಲಿ ಹಿಂಗೆ ಕುಡಿ ಕಟ್ನ ಹಾಕೋ ತೋರಿಸ್ತೀವಿ. ಈಗ ಅದನ್ನು ತೋರಿಸ್ತಿದ್ನೆಲ್ಲ ಹೆಂಗೆ ಕಟ್ನ ಹಾಕೋವು. ಹಂಗೆ ಕಟ್ನ ಹಾಕೋದ್ರಿಂದವ ಈ ಮಳೆಗಾಲದಲ್ಲಿ ಸಿಗಿರೋದು ಏನು ಇದ್ದಲ್ಲಿ ಅದು ಕರೆಕ್ಟಾಗಿ ಹಬ್ಬಿ ಹೋಗ್ತು, ಬೇಗನೆ ಹಬ್ಬಿ ಹೋಗ್ತು. ಅದಕ್ಕೆ ಮಳೆಗಾಲದಲ್ಲಿ ಕುಡಿ ಕಟ್ನ ಹಾಕೋದು ಎಲ್ಲ ಮಾಡ್ತಾ ಅದೆಲ್ಲ ಕೆಲಸ ಇರ್ತದೆ. ಈಗ ಇಲ್ಲಿಗೆ ಒಂದ್ಸರಿ ಎಂಡ್ ಮಾಡ್ತೀವಿ, ಮಳೆ ಹೊಳವಾಗ್ತಲೆ ಈ ಕುಡಿ ಕಟ್ನ ಹಾಕೋದೆಲ್ಲ ತೋರಿಸ್ತೀವಿ ನೋಡಿ. ಮೊದ್ಲೆಲ್ಲವ ಹಾಳೆ ಬಳ್ಳಿಯ ಸಿಗದು ಮಾಡ್ತಿದ್ದೆ. ಈಗ ಹಾಳೆ ಬಳ್ಳಿ ವ್ಯಾಪಾರ ಇಲ್ಲ. ಈಗ ಈ ಬಳ್ಳಿ ಬಂದು ಇದು ಏನು ಹೆಂಡ್ತಿ ಹೊಲಿಗೆ ಹೊಲಿದಿದ್ದೆಲ್ಲ ಕಟ್ಟಿಡು ಹೇಳ್ತೀವಿ. ಇದು ಹಿಂಗೆ ಮಾಡಿ ಹಿಂಗೆ ತಿದ್ದಿ ಇದನ್ನೆಲ್ಲವ ಕಟ್ನ ಹಾಕಕ್ಕೆ ಹಿಂಗೆ ಕಟ್ನ ಹಾಕೋದಕ್ಕೆ ಬೇಗನೆ ಹಬ್ಬಿ ಹೋಗ್ತಾವೆ. ಮೊದಲೆಲ್ಲ ಹಾಳೆ ಬಳ್ಳಿ ಕಟ್ನ ಆಗಿತ್ತು. ಹಾಳೆ ಹಿಂಗಿದ್ದೆಲ್ಲ ಕೊಟ್ಟೆ ಶಶಿ ಹಂಗಿದೆ. ಹೋದರ್ಷ ಮಾಡಿದ್ದು ಕೊಟ್ಟೆ ಶಶಿ ಎಲ್ಲವ ವರ್ಷ ಮಾಡಿದ್ದು. ಈ ಕಟ್ನ ಹಾಕಕ್ಕೆ ಪಟ ಮೇಲೆ ಹತ್ತು ಹೋಗ್ತಾ. ಈಗ ಮಳೆಗಾಲದಲ್ಲ ಇದು ಒಂದು ಮರ ಮುರ್ಕ ಬೀಜ ಗಾಳಿ ಮಳೆ ಮರ ಮುರ್ಕ ಬಿಡ್ತು. ಅದೆಲ್ಲ ಹತ್ತೆ ಕಡಿಯತ್ತಮ್ಮ. ಆ ಪಟ್ಟೆ ಮೇಲೆ ಬಂದಿದ್ದು ಒಂದು ಇಡ್ಬೇಡ, ಅದಷ್ಟು ಅಲ್ಲ ಹತ್ತೆ ಕಡ್ದು ಬಿಡೋಕ. ಮತ್ತು ಇದು ಇಡ್ಬೇಡ. ಕುಡಿ ಕಟ್ನ ಹಾಕೋದೇ ಸುಮಾರಿದ್ದು. ಮೊದ್ಲೆಲ್ಲ ಕುಡಿ ನೆಡ್ತಿದ್ವಲ್ಲಿ, ಅದು ಚಲೋ ಆಗ್ತಾ ಕೊಟ್ಟೆ ಶಶಿನ. ಮೊದಲು ಕುಡಿ ನೆಡ್ತಿದ್ವಲ್ಲಿ, ಅದು ಚಲೋ ಆಗ್ತಿತ್ತು. ಎಂತಕ್ಕೆ ಕೇಳಿದ್ರೆ ಆವಾಗಿನ ಮಳೆ ಹದ ಎಲ್ಲ ಕರೆಕ್ಟ್ ಇರ್ತಿತ್ತು. ಈಗ ರೋಗ ಬಪ್ಪದ ಇದಕ್ಕೆ ಈಗ ಕೊಟ್ಟೆ ಶಶಿ ನೆಡೋದು ಉತ್ತಮ. ಕಾರಣ ಎಂತಕ್ಕೆ ಕೇಳಿದ್ರೆ ರೋಗ ಬತ್ತಿಲ್ಲ. ಮೊದಲೇ ಬೇಸಿಗೆಯಲ್ಲಿ ಅದು ಇದು ಕುಡಿ ಕಟ್ಟು ಮಾಡಿ ಹಾಕ್ಕೊಂಡು ಹಾಕ್ತು. ಅವಾಗ ಮಳೆಗಾಲದಲ್ಲಿ ಇದ್ರ ಕುಡಿ ಕಟ್ಟು ಮಾಡಿ ನೆಡೋದ್ರಿಂದವ ಆ ಮರಕ್ಕೆ ರೋಗ ಬತ್ತು. ಈಗ ನೋಡು ರೋಗದ ಲಕ್ಷಣ ಕಾಣಿಸ್ತಾ ಇದ್ದು ಸ್ವಲ್ಪ. ಅದಕ್ಕೆ ಹಿಂಗೆ ಮಾಡೋಕ್ಕಾಗ್ತದೆ.
ನೋಡಿದ್ಯಾ ಹ್ಞೂ ಇದೆಲ್ಲ ಕಟ್ನ ಹಾಕಿ ಐತಿ ಈಗ ಕಟ್ನ ಹಾಕೋದ್ರಿಂದ ಬೇಗನೆ ಮ್ಯಾಲ ಹೊಟ್ಟು ಹಾಕ್ತಾರೆ ಈಗೆಲ್ಲ ಬೆಳವಣಿಗೆ ಅಂತಾವ್ರಿ ಜಾರದಿದ್ದಂಗೆ ಸ್ವಾಂಗ ಹೆಂಗೆ ಬೀಳ್ತು ಬಿದ್ದು ಜಾರಿ ಇತ್ತು ಮತ್ತೆ ಹಿಂಗೆ ಕಟ್ನ ಹಾಕ ಹಿಂಗೆ ಟೈಮ್ ಇದ್ದಾಗೆಲ್ಲ ಇದೆಲ್ಲ ಕೆಲಸ ಮಾಡಿ ಕುಡಿ ಕಟ್ಟು ಹಾಕೋದು ಮತ್ತು ಆದರೆ ಇವತ್ತು ಮಳೆ ಇದು ಕೊಟ್ಟೆ ಸಸಿ ಕಾರಣ ಎಂತ ಕೇಳಿದ್ರೆ ಅಲ್ಲ ಅಲ್ಲಿಗೆ ಮನೇಲಿ ಮಾಡಿಟ್ಟಿದ್ದು ಕೊಟ್ಟೆ ಶಶಿ ಯಾವಾಗ ನೆಡೋದು ಅದ್ರನ್ನ ನವರಾತ್ರಿ ಟೈಮಿಗೆ ನೋಡವು ಚೌಕಿ ಮರಿಸವ ಮಳೆ ಸ್ವಲ್ಪ ಕಡಿಮೆ ಆದ ಈ ತಿಂಗಳಲ್ಲಿ ಹೇಳ್ರಿ ಯಾವ ತಿಂಗಳ ಹೇಳಿ ಅದು ಸಾಧಾರಣ ಸೆಪ್ಟೆಂಬರ್ ತಿಂಗಳಲ್ಲಿ ನೆಡೋ ಕಾರಣ ಎಂತ ಕೇಳಿದ್ರೆ ಅಡಿಕೆ ಸಸಿ ಬಾಳೆ ಎಲ್ಲ ನೆಟ್ಟಾಗ್ತಲ್ಲ ಆ ಟೈಮಿಗೆ ನೆಟ್ಟರೆ ಕುಡಿನೂ ಹಾಳಾಗ್ತಿಲ್ಲ ಮಳೆ ಜಾಸ್ತಿ ಆಗಿ ಕೊಳತೋಗಿ ರೋಗ ಬಂದು ಯಾವುದೂ ಆಗ್ತಿಲ್ಲ ಅವಾಗ ಚಲೋ ಆಗ್ಬೋದು ಹದ ಹೋದ ವರ್ಷ ಅದೇ ಟೈಮಿನ ಅದೇ ಟೈಮಿಗೆ ನೆಟ್ಟಿದ್ದೆ ಇದೆಲ್ಲ ಈ ಕಟ್ನ ಹಾಕಲು ಬಂದಿದೆ ಇದಷ್ಟು ಅಂತ ಕಟ್ನ ಹಾಕ್ತಾ ಇದ್ದೀವಿ ಅಂದ್ರೆ ಬುಡಕ್ಕೆ ಆಗಲಾಗ್ತೈತೆ ಹೋಗೋದು ತಲೆ ಕಟ್ ಮಾಡಿರಿ ಈ ಕಟ್ ಮಾಡ್ರೆ ಕೊಳತ್ ಹೋಗ್ತಾನ ಈ ಕಟ್ ಮಾಡೋದು ಕೊಡ್ತದೆ ಬ್ಯಾಸ್ಗೆಲ್ಲ ಮೇಡವ ಈಗ ಮಾಡ್ರು ಸ್ವಲ್ಪ ರೋಗ ಬಪ್ಪದು ಜಾಸ್ತಿ ಈಗ ಈಗಲೇ ಹಾಕ್ತಲ್ಲ ಕಾರಣ ಎಂತ ಕೇಳಿದ್ರೆ ಹಿಂಗೆ ಚಿಗುರು ಬೇಗ ತಿದ್ಕಿ ಹೊತ್ತು ಹೋಗಲ್ಲ ಅಲ್ಲ ಮಳೆಗಾಲದಲ್ಲಿ ಚಿಗುರೆ ಜಾಸ್ತಿ ಅಲ್ಲಿ ಯಾರು ಹೊತ್ತು ಕೊಟ್ಟು ಕೊಡ್ಲ ಕೊಟ್ಟು ಮಾಡಿದ ಇದು ಮಾಡಿ ಕೊಟ್ಟು ಕೊಟ್ರೆ ಬೇಗನೆ ಚಿಗುರು ಹೋಗ್ತಾವೆ ಈ ಬದಿಗೆ ಅಷ್ಟು ಉಂಬ್ಳಿಲ್ಲ ಅಚ್ಚಿಗೆ ಇದ್ದಕ್ಕುದ ಆ ಮಂಡಗಾದ ಹಚ್ಚಿ ಜಾಸ್ತಿ ಇಲ್ಲೆಲ್ಲ ಒಂದು ಹೊತ್ತಿದ್ದಿಲ್ಲ ಅದಲ್ಲ ಹೊತ್ತಿಗೆ ಅನ್ಸದ ಅದೇ ನೋಡಿದೆ ಉಂಬ್ಳಿಲ್ಲದ ಹೆಂಗ ಇದರಲ್ಲಿ ಮುಚ್ಚೋದೆಲ್ಲ ನೋಡ್ತು ಹೇಳು ಹೇಳು ಎಲ್ಲ ಮುಚ್ಚಿಗೆ ತೊಗೊಂಡ್ಯಾ ಪಟ್ಟೆ ಮೇಲೆ ಎಲ್ಲ ಪಟ್ಟೆ ಅಂತ ಹಚ್ಚು ಮುಚ್ಚು ಕ್ಲೀನ್ ಮಾಡಿ ಚಂದ ಮಾಡಿದ್ಯಾನ ನೋಡು ಹಿಂಗೆ ಮಾಡಿ ಮುಚ್ಚೋದ್ರಿಂದ ಕಾದಿಗೆಲ್ಲ ತೊಳಿತಿಲೆ ಕಾದಿಗೆ ಪಟ್ಟೆ ಬದಿಗೆ ಅಡಿಕೆ ಮರದ ಬುಡಕ್ಕೆಲ್ಲ ತೊಳಿದಂಗೆ ಮುಚ್ಚೋದು ಪದ್ಧತಿ ಗೊತ್ತಾ ಇನ್ನು ನೋಡು ಎಲ್ಲ ಕುಡಿ ಎಲ್ಲ ಚಿಗುರಿದ್ದು ಅದು ಫಸ್ಟ್ ಕ್ಲಾಸ್ ಇದಾಗಿತ್ತು ಮರ ಸತ್ತೋತು ಇದು ಕುಡಿ ಚಿಗುರಿ ಇದು ಈಗ ಎಂತ ಮಾಡೋದು ಅಷ್ಟೇ ಅಲ್ಲ ಪಟ್ಟೆ ನಿಂತಿದ್ದು ಹೌದು ಈ ಕಿತ್ನಾಡಲು ಗೊತ್ತಿಲ್ಲ ಅಲ್ಲಿ ಮರ ಹೋತೋಳು ತೊಡ್ದಾಗಿದೆ ಇದೆಲ್ಲ ಚಿಗುರಿದ್ದಾಗ ಎಷ್ಟು ಚಲೋ ಜೋತ್ಕಗೆ ಅಂತ ನಾನು ಎರಡು ಕೊಟ್ಟೆ ನೆಟ್ಟಿದ್ದೇವೆ ಚಲೋ ಅಕ್ಕೇನು ಜೋಳ ಒಳ್ಳೆ ಗಾಳದು ಒಳ್ಳೆ ಇದಾಗಿ ಈ ಮರ ಸತ್ತೋಜು ಇರಲಿ ಈಗ ಒಂದು 4 ವರ್ಷ ಬಪ್ಪದವರಿಗೆ ಪೀಕ್ ಬಪ್ಪದವರಿಗೆ ಚಲೋ ಪಿಕ್ ಬಪ್ಪತ್ತಿಗೆ ಮಾಡಿ ತಲೆಗೂಡಿ ಎಲ್ಲ ಕಟ್ಟು ಮಾಡಿ ನೀಡ ಅವ್ರಿಗೆ ಇಟ್ಟು ಕಾದ್ಗೆ ಬರ್ಗೆ ಅಜುದ ಕಾದಿಗೆ ಬರ್ಗೆ ಆಗಿಲ್ಲ ಅದು ಈಗ ಮದ್ದು ಹೊಡೆದ ಆದ್ಮೇಲೆ ಕಾದಿಗೆ ಬರ್ಗ ಇನ್ನೊಂದ್ಸರಿ ಮದ್ದು ಹೊಡೆದಾದ್ಮೇಲೆ ಅವಾಗ ಒಂದ್ಸರಿ ಬರಕ್ಸಿದ್ರು ಫಸ್ಟ್ ಬರಕ್ಷಾತು ಈಗ ಮದ್ದು ಹೊಡೆದಾದ್ಮೇಲೆ ಅಂದ್ರೆ ಆ ಕೊಳತ್ ಶೃಂಗಾರೆಲ್ಲ ಕೆಳಗೆ ಬೀಳುತ್ತೆ ಅವಾಗ ಬಿದ್ದು ಕೊಳೆಯೋದು ಬರಕ್ ಬಿಟ್ರೆ ಚೊಕ್ಕಾಕು ಅದು ಪೊಯ್ಟ್ ಕೆಲಸ ಆಗ್ತದೆ ಒಂಟಿಗತ್ತೇಳಾದ್ರೆ ಕೆಲಸ ಮಾಡೋದೆಲ್ಲ ಹೇಳ್ತೀವಿ ಹೆಂಗೆ ಮಾಡವು ತೋಟದ ಕೆಲಸ ಹೇಳೋದ್ನೆಲ್ಲ ಈಗ ಬರಗಲ್ಲಾಗ ಇನ್ನು ಈಗ ಮದ್ದು ಹೊಡೆದಾದ ಕೊಳೆ ಬರಕ್ ಬಿಟ್ರೆ ಸರಿ ಆಗ್ತದೆ ಅಲ್ಲೋಗಿ ದುಡ್ಡು ಕೊಟ್ಟು ನಾ ಮಾಡಿ ಸಾಕಾಗಿಲ್ಲ ಅಡಿ ಹೊಟ್ಟೆ ತಂದು ಅದಾ ಅಷ್ಟು ಚಲೋ ಕೊಟ್ಟೆ ಅಷ್ಟೆಲ್ಲ ಮಾಡಿಟ್ಟಿದ್ದಿ ಮಾಡಿಟ್ಟಿದ್ರು ಬೇರೆ ಬೇರೆ ಜಾತಿಗಳನ್ನು ಮಾಡೋ ಬರೀ ತಾವು ಒಂದೇ ಅಲ್ಲ ನಮ್ಮಲ್ಲಿ ಇದ್ದಿದ್ದು ಬೇರೆ ಬೇರೆ ಜಾತಿ ಎಲ್ಲ ತಂದು ಮಾಡೋಕ್ಕಾಗ್ತದೆ ಹಂಗೆ ಮಾಡೋ ಒಳಗೆ ಇದು ನೋಡು ಇದಕ್ಕೊಂದು ನಮ್ಮನೆ ರಾಗ ಬರ್ತದೆ ಇದೇ ಮುಂಡಕ್ಕೆ ನೋಡಿ ಒಡವೆ ರೋಗಗಳು ಅದಕ್ಕೆ ಸ್ವಲ್ಪ ಹಂಗೆ ಮಾಡ್ತಾ ಇರೋ ಕಸುಂಡ ಹೊಡೆದು ಸರಿ ಆಗ್ತು ಒಡವೆ ರೋಗಗಳು ಬರ್ತವೆ ಹಿಂಗಿದ್ರು ಆಗಬೇಕು ಜಾಸ್ತಿ
ಇಲ್ಲ ಸಿಗ್ತದೆ ಇದು ಸಿಕ್ಕ ಅಂತ ಇರುತ್ತೆ ಕೈ ಇದಾಗುತ್ತೆ ಇದೊಂದೇ ಹೇಳಿ ಅದಲ್ಲ ನೀ ತಗೊಂಡಿದ್ದು ಬಿಟ್ಟು ಮತ್ತೊಂದದಿಯಲ್ಲ ಹನಿ ಗಿಡ್ಡಂದಯ್ಯ ಗಿಡ್ಡಂದೆರಡು ಉದ್ದಂದೆರಡುಗಳ ಇದ್ದು ನೋಡಿ ಬೇಕಾದ್ರೆ ಒಂದ್ಸರಿ ಹೋಗಿ ಆ ಜಮ್ನರ್ಲಿ ಮರ ಕೊಡೋದು ಸ್ವಲ್ಪ ಮುಚ್ಚರು ಬದಿತ್ತು ಕತ್ತಿ ಬಿತ್ತು ಕತ್ತಿ ಎಷ್ಟು ಫಾಸ್ಟ್ ಬರ್ತಾ ಇದ್ರು ನೋಡು ಬಾ ಇಲ್ಲ ಇದು ಕಾರ್ ಸಣ್ಣ ಬಾಳೆಕಾಲೆ ಇದು ನೋಡಿ ಪ್ರತಿ ಬಣ್ಣಕ್ಕೂ ಬಿದ್ದಿದ್ದು ಮುರಿದಿದ್ದು ಎಲ್ಲ ಇದೇ ಸಂಕ ಅಡಿಕೆ ಮರದ್ದೇ ನೋಡಿ ಇದ್ರ ಮೇಲೆ ದಾಟ್ತಾ ಹೋದ್ರೆ